ಕೊನೆ ದಿವಸ ಅಧಿಕೃತವಾಗಿ ಬಹಿರಂಗ ಪ್ರಚಾರ ಮಾಡಲಿಕ್ಕೆ ಸಂಜೆ 6 ಗಂಟೆಗೆ ಕೊನೆ ಸಮಯ ಕೊಟ್ಟಿದ್ದಾರೆ ಹಾಗಾಗಿ ನಾಳೆ ಒಂದು ದಿವಸ ನಾಳಿದ್ದು ಚುನಾವಣೆ ಈ ಹಿನ್ನೆಲೆಯಲ್ಲಿ ನಾನು ನಮ್ಮ ಕ್ಷೇತ್ರದ ಜನತೆಗೆ ಕಳೆದ 10 ವರ್ಷಗಳಲ್ಲಿ ನನ್ನನ್ನ 3 ಬಾರಿ ಆಯ್ಕೆ ಮಾಡಿದ್ದಾರೆ ಅವರಿಗೆ ಮೊದಲನೇದಾಗಿ ತಮ್ಮ ಮೂಲಕ ನಾನು ಕೃತಜ್ಞತೆಗಳನ್ನು ಅರ್ಪಿಸಬೇಕು ಇವತ್ತು ಶತಮಾನದ ಒಂದು ಸಾಂಕ್ರಾಮಿಕ ರೋಗ ಬಂದಾಗ ಇವತ್ತು ನನ್ನ ಈ ಕ್ಷೇತ್ರದ ಜನರ ಆಶೀರ್ವಾದದಿಂದ ಈ ರಾಜ್ಯದ ಒಬ್ಬ ವೈದ್ಯಕೀಯ ಶಿಕ್ಷಣ ಹಾಗೂ ಆರೋಗ್ಯ ಸಚಿವನಾಗಿ 6.5 ಕೋಟಿ ಜನರ ಆರೋಗ್ಯವನ್ನು ರಕ್ಷಣೆ ಮಾಡುವಂತ ಪ್ರಮುಖ ಸ್ಥಾನಮಾನ ಗೌರವ ನನಗೆ ಸಿಕ್ಕಿದ್ರೆ ಮೊದಲನೇದಾಗಿ ಈ ಕ್ಷೇತ್ರದ ಮಹಾಜನತೆಯ ಆಶೀರ್ವಾದ ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿರತಕ್ಕಂತ ಕೃತಜ್ಞತೆಯನ್ನು ಅರ್ಪಿಸಿ ಆ ಸಮಾಧಾನ ಆ ಧನ್ಯತಾ ಭಾವ ಸಾರ್ಥಕ ಭಾವ ನನ್ನಲ್ಲಿ ಮೂಡಿದೆ ಮತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಒಂದು ರೀತಿಯಲ್ಲಿ ಗ್ರಾಮೀಣ ಹಿನ್ನೆಲೆಯನ್ನು ಹೊಂದಿರತಕ್ಕಂತ ಜಿಲ್ಲಾ ಒಂದು ಕೇಂದ್ರ ಆಗಿದ್ರೂ ಕೂಡ ನಗರ ಪ್ರದೇಶ ಸುಮಾರು 80,000 ಜನಸಂಖ್ಯೆ ಇರತಕ್ಕಂತ ಸುಮಾರು 50,000 ಮತಗಳನ್ನು ಹೊಂದಿದೆ ಗ್ರಾಮೀಣ ಪ್ರದೇಶ ಬಹಳ 30 ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡಿದೆ ನನ್ನ ಕ್ಷೇತ್ರ ಹೊಸ ಜಿಲ್ಲೆ ಆಗಿ 16 ವರ್ಷಗಳಾದಾಗ ಮೊದಲನೇ ಸಲ ಸಾಮಾನ್ಯ ಕ್ಷೇತ್ರ 2008 ರಲ್ಲಿ ಆಯ್ತು ಆಗ ಜನತಾ ದಳದ ಮಾನ್ಯ ಬಚ್ಚೇಗೌಡರು ಶಾಸಕರಾಗಿ ಕೆಲಸ ನಿರ್ವಹಿಸಿದರು ಅದರ ನಂತರ 2013 ರಲ್ಲಿ ಬಂದು ಈಗ 23 ರವರೆಗೂ ಕೂಡ 10 ವರ್ಷಗಳಲ್ಲಿ 3 ಅವಧಿಗೆ 3 ಬಾರಿ ನಾನು ಚುನಾವಣೆಯನ್ನು ಎದುರಿಸಿ ಜನರ ಆಶೀರ್ವಾದವನ್ನು ಪಡೆದು ಶಾಸಕ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ ಈ 10 ವರ್ಷಗಳ ಹಿಂದೆ ಹೋಗಿ ನೋಡಿದರೆ ಅಭಿವೃದ್ಧಿಯ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಇರಬಹುದು ನಮ್ಮ ಕ್ಷೇತ್ರ ಇರಬಹುದು ಜಿಲ್ಲೆ ಇರಬಹುದು ಇಡೀ ರಾಜ್ಯದಲ್ಲಿ ಒಂದು ಚಾಪನ್ನು ಮೂಡಿಸುವಂತ ಭಾವನನಲ್ಲಿ ಬಹಳ ಪ್ರಮುಖವಾಗಿ ನನ್ನ ರೈತರು ಇಲ್ಲಿ ಕೃಷಿಯನ್ನ ಆಧಾರವಾಗಿ ಇಟ್ಕೊಂಡಿರತಕ್ಕಂತ ಜನತೆ ಅದನ್ನೇ ನಂಬಿಕೊಂಡಿದ್ದಂತ ಒಂದು ಕೃಷಿಕರು ಹೆಚ್ಚಾಗಿರತಕ್ಕಂತ ಈ ಜಿಲ್ಲೆ ನಮ್ಮ ಕ್ಷೇತ್ರದಲ್ಲಿ ದ್ರಾಕ್ಷಿ ವಿಶೇಷವಾಗಿರತಕ್ಕಂತ ಬೆಳೆ ರೇಷ್ಮೆ ಆದರೆ ಪ್ರಾರಂಭದ ದಿನಗಳಲ್ಲಿ ನಗರ ಪ್ರದೇಶದಲ್ಲಿ ಕೂಡ ಕುಡಿಯಲಿಕ್ಕೆ ನೀರು ನೀರಿನ ಆಹಾಕಾರ ಟ್ಯಾಂಕರ್ಗಳ ಮೂಲಕ ನೀರನ್ನು ಸರಬರಾಜು ಮಾಡಿಕೊಂಡು ಜನರು ಜೀವನವನ್ನ ನಡೆಸುತ್ತಾ ಇದ್ದರು ನಗರ ಪ್ರದೇಶದಲ್ಲಿ ಇನ್ನು ನಾನು ನೆನಪಿದೆ 8-9 ನಾನು ಕೂಡ ಆಗ ಟ್ಯಾಂಕರ್ಗಳನ್ನು ಇಟ್ಟು ಅನೇಕರಿಗೆ ಸಹಕಾರವನ್ನು ಕೊಟ್ಟಿದ್ದೆ ಶಾಸಕನಾದಕ್ಕಿಂತ ಮುಂಚೆ ಕೂಡ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ನನಗೆ ಶಿಕ್ಷಣದ ಮೂಲಕ ಸಬಲೀಕರಣ ಆಗುವಂತದ್ದು ಬಹಳ ದೃಢವಾದಂತ ನಂಬಿಕೆ ಇದೆ ಆ ಕಾರಣಕ್ಕೆ ರೈತರ ಮಕ್ಕಳು ಬಡವರ ಮಕ್ಕಳು ಇವತ್ತು ಶಿಕ್ಷಣಕ್ಕೆ ನಗರ ಪ್ರದೇಶಕ್ಕೆ ಬಂದು ಓದುವಾಗ ಅವರು ಬಸ್ಸುಗಳಲ್ಲಿ ಪ್ರಯಾಣ ಮಾಡಬೇಕು ಆ ಬಸ್ಸುಗಳು ಬಸ್ ಪಾಸ್ಗಳಿಗೆ ಕೂಡ ಕೆಲವರಿಗೆ ಬರಿಸಲಿಕ್ಕೆ ಕಷ್ಟ ಆಗಬಹುದು ಅಂತ ವಿಚಾರ ಮಾಡಿ 2008 ರಲ್ಲಿ ಈ ಇಡೀ ಕ್ಷೇತ್ರದ ಎಲ್ಲ ರೈತರ ಮಕ್ಕಳಿಗೆ ಬಡವರ ಮಕ್ಕಳಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ಬಸ್ ಪಾಸ್ಗಳನ್ನು
निरंतर सरकार योजन आगे रूपक शासक आदमेलू अलग प्रारंभ आगे शासकन मेले नीरावरी बग्गे हेल्ता इद्दे नम ग्रामीण प्रदेश रैतरिगे एनागित्तु इवत्तु अंतर्जल क्षीणिसि होगित्तु 1500 अडि हाकिद्रू कूड बोर्वेल्गळल्लि नीरु बर्ता इरलिल्ल इंत परिस्थितियल्लि नानु अवरिगे भरोसेयन्न कोट्टे हेगादरू माडि नानु नीरावरी योजनेयन्न तंदु ಎತ್ತಿನಹೊಳೆ ಯೋಜನೆ ನಾವು ಕಾರ್ಯಾರಂಭ 13 ರಲ್ಲಿ ಮಾಡಿದ್ರೂ ಕೂಡ ಅದು ದೀರ್ಘಕಾಲದ ಯೋಜನೆ ಕನಿಷ್ಠ ಒಂದು 10 ವರ್ಷಗಳಾದರೂ ಬೇಕು ಅಲ್ಲಿವರೆಗೂ ಕೂಡ ನಮ್ಮ ಜನರು ಉಳಿಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ವಿಷಯ ನಾನು ಅರ್ಥ ಮಾಡ್ಕೊಂಡೆ ಇಡೀ ದೇಶದಲ್ಲಿ ಪ್ರಾಯೋಗಿಕವಾಗಿರತಕ್ಕಂತ ಒಂದು ಯೋಜನೆ ಇದೆ ಚೆನ್ನೈನಲ್ಲಿ ಇವತ್ತು ಶುದ್ಧೀಕರಣ ಎರಡು ಹಂತದ ಶುದ್ಧೀಕರಣ ಮಾಡಿ ತನ್ನಂತ ಯೋಜನೆ अनेक विरोधवन्न व्यक्तपडिसिदे अदक्के जनरु विरोधवन्न व्यक्तपडिसिदरु नन्न बग्गे तीक्ष्णवागिरतक्कंत ओंदु टीकेगळन्न अपादनेगळन्न एल्ल कूड माडिदरु नानु एल्ल सहिसिकोंडिदे अदु नम्म रैतरिगोस्कर ई भागद इवत्तु फलवत्तागिरतक्कंत भूमियन्न उळिसबेकु रैतर बदुकु हसिनागबेकु ई निट्टिनल्लि ನನ್ನ ಆ ನಂಬಿಕೆ ಈ ಒಂದು ಯೋಜನೆ ಚೆನ್ ವ್ಯಾಲಿ ಯೋಜನೆಯಿಂದ ಬಹಳ ವೇಗವಾಗಿ ಸುಗಮವಾಗಿ ಸುಲಭವಾಗಿ ಬರುತ್ತೆ ಅನ್ನುವಂತ ನನ್ನ ದೃಢವಾದಂತ ನಂಬಿಕೆ ನಿಜ ಆಗಿ ಕೇವಲ 1.5 2 ವರ್ಷದಲ್ಲಿ ಪ್ರಾರಂಭ ಆದಮೇಲೆ ಈ ಕ್ಷೇತ್ರದ ಬಹುಪಾಲು ಎಲ್ಲ ಕೆರೆಗಳು ಕೂಡ ನೀರು ತುಂಬಿಸುವಂತಾಗಿದೆ ಎಲ್ಲ ಕೆರೆಗಳು ಕೂಡ ಇವತ್ತು ನೀರು ತುಂಬಿದೆ ಇವತ್ತು ರೈತರು ಕಳೆದ 2 ವರ್ಷಗಳಿಂದ ಯಾವುದೇ ಬೋರ್ವೆಲ್ಗಳನ್ನು ಹೊಸ ಬೋರ್ವೆಲ್ಗಳನ್ನು ಕೊರೆಸೋದಾಗಲಿ ವೈಯಕ್ತಿಕ ಬೋರ್ವೆಲ್ಗಳು ಅಥವಾ ಗ್ರಾಮೀಣ ಪ್ರದೇಶದ ಹಳ್ಳಿಗಳಲ್ಲಿ ಕೂಡ ಕುಡಿಯೋ ನೀರಿಗೂ ಕೂಡನು ಬೋರ್ವೆಲ್ಗಳನ್ನು ಕಳೆದ 2 ವರ್ಷದಲ್ಲಿ ಕೊರೆಸಿಲ್ಲ ನನಗೆ ಪ್ರತಿ ವರ್ಷ ಈ ಯೋಜನೆ ಬರಕ್ಕಿನ ಮುಂಚೆ ಒಂದು ವರ್ಷಕ್ಕೆ ನಮ್ಮ ಹಳ್ಳಿಗಳಲ್ಲಿ ಕನಿಷ್ಠ ಒಂದು ವರ್ಷಕ್ಕೆ 150 ರಿಂದ 200 ಬೋರ್ವೆಲ್ಗಳನ್ನು ಕೊರೆಸ್ತಾ ಇದೆ ಏನು ಕುಡಿಯುವ ನೀರಿಗೆ ನನ್ನ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಸಭೆ ಇರಬಹುದು ತ್ರೈಮಾಸಿಕ ಸಭೆ ಇರಬಹುದು ಮೊದಲನೇ ಒಂದು ಅಂಶನೇ ನಾವು ಚರ್ಚೆ ಮಾಡುತ್ತಾ ಇದ್ದಿದ್ದು ಕುಡಿಯುವ ನೀರಿನ ಬಗ್ಗೆ ಅಂದ್ರೆ ಅಷ್ಟು ಸಮಸ್ಯೆ ಇತ್ತು ಇವತ್ತು ಕುಡಿಯುವ ನೀರಿನ ಸಮಸ್ಯೆ ನೀಗಿದೆ ಇವತ್ತು ರೈತರಿಗೆ ಬೇಕಾಗಿರತಕ್ಕಂತ ನೀರಾವರಿ ನೀರಿಗೆ ಕೂಡ ಇವತ್ತು ಸಮಸ್ಯೆ ಇವತ್ತು ಬಗೆಹರಿದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಇವತ್ತು ಅನೇಕರು ನಮ್ಮ ರೈತರು ವಿಶೇಷವಾಗಿ ಕೇವಲ ಹಣ್ಣು ತರಕಾರಿ ಮಾತ್ರ ಅಲ್ಲದೆ ವಾಣಿಜ್ಯ ಬೆಳೆ ಆಗಿರತಕ್ಕಂತ ತರಾವರಿ ಹೂವುಗಳನ್ನು ಬೆಳೆಯುವಂತವರಾಗಿದ್ದಾರೆ ಇವತ್ತು ಶೇಕಡ 50ಕ್ಕೂ ಹೆಚ್ಚು ಜನ ಹೂ ಬೆಳೆಗಾರರೇ ಆಗಿದ್ದಾರೆ ಕೃಷಿಕರಲ್ಲಿ ಅಂದ್ರೆ ಅದು ವಾಣಿಜ್ಯ ಬೆಳೆ ಆಗಿದೆ ಕೈ ತುಂಬಾ ಅವರಿಗೆ ಹಣ ಸಿಕ್ಕುತ್ತೆ ಸಂಪಾದನೆ ಹೆಚ್ಚಿದೆ ಅವರು ನೆಮ್ಮದಿಯ ಬದುಕು ಸ್ವಾಭಿಮಾನದ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಇದು ನನ್ನ ಬಹು ವರ್ಷಗಳ ಕನಸು ಅದು ಈಡೇರುವಂತದ್ದು ಅದೇ ರೀತಿ ಅನೇಕ ಕಾರ್ಯಕ್ರಮಗಳು ಇವತ್ತು ಯೋಜನೆಗಳು ಫಲ ನೀಡಿವೆ ಕೆಲವೆಲ್ಲ ಫಲ ನೀಡಿವೆ ಇವತ್ತು ಉದಾಹರಣೆಗೆ ವೈದ್ಯಕೀಯ ಕಾಲೇಜು ಅನೇಕ ವರ್ಷಗಳಾಗಿದ್ರು ಕೂಡ ಹೊಸ ಜಿಲ್ಲೆಗಳಾಗಿ ಈಗಲೂ ಕೂಡ ಒಂದು ತಾಲೂಕು ಆಸ್ಪಿಟಲ್ ಆಗಿಲ್ಲ ಆದರೆ ನಮ್ಮ ಜಿಲ್ಲೆ ಆಗಿ 16 ವರ್ಷ ಆಗಿ ಇವತ್ತು ನಮ್ಮ ತಾಲೂಕಲ್ಲಿ 2 ವೈದ್ಯಕೀಯ ಕಾಲೇಜು ಬಂದಿರುವಂತದ್ದು ಎರಡು ಉಚಿತ ಇರುವಂತದ್ದು ಒಂದು ಸರ್ಕಾರಿ ಒಂದು ಸತ್ಯಸಾಯಿ ಮಧುಸೂದನ್ ಸಾಯಿ ಅವರ ವೈದ್ಯಕೀಯ ಕಾಲೇಜು ಎರಡು ಕೂಡ ಉಚಿತ ಸೇವೆ ಇದು ನಮ್ಮ ತಾಲೂಕಲ್ಲಿ ಬರಲಿಕ್ಕೆ ನನ್ನ ಶ್ರಮ ಖಂಡಿತವಾಗಿಯೂ ಇದೆ ಇವತ್ತು ಒಬ್ಬ ವೈದ್ಯನಾಗಿ ನನಗೆ ಶಿಕ್ಷಣ ಆರೋಗ್ಯ ಒಬ್ಬ ವ್ಯಕ್ತಿಗೆ ಎರಡು ಕಣ್ಣು ಎಷ್ಟು ಮುಖ್ಯನೋ ಒಂದು ಸಮಾಜದ ಉನ್ನತಿಗೆ ಕೂಡ ಈ ಎರಡು ಅಂಶಗಳು ಬಹಳ ಮುಖ್ಯ ಅಂತ ನಾನು ಇದಕ್ಕೆ ವಿಶೇಷ ಒತ್ತನ್ನು ಕೊಟ್ಟಿದ್ದೀನಿ
ಅದು ಇವತ್ತು ಸಾಕಾರ ಆಗಿದೆ ಕೆಲವೆಲ್ಲ ಕೂಡ ಫಲ ಕೊಟ್ಟಿದೆ ಕೆಲವು ಫಲ ಕೊಡುವಂತ ನಿಟ್ಟಿನಲ್ಲಿ ಉದಾಹರಣೆಗೆ ಬಡವರಿಗೆ ಇವತ್ತು ಸೂರನ್ನ ಕಲ್ಪಿಸಬೇಕು 22,000 ಉಚಿತ ನಿವೇಶನಗಳನ್ನು ಇವತ್ತು ನಾವು ರಚನೆ ಮಾಡಿದ್ದೀವಿ ಲಭ್ಯ ಇದೆ ಅದರಲ್ಲಿ 11,000 ಸೈಟ್ಗಳನ್ನು ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಹಂಚಿಕೆ ಆಗಿದೆ ಸೈಟ್ಗಳು ಹಂಚಿಕೆ ಆಗಿದೆ ಇನ್ನು 11,000 ನಮ್ಮತ್ರ ಇನ್ನು ಸೈಟ್ಸ್ ಆಗಿ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ದಿದ್ದರಿಂದ ನಾವು ಮಾಡಲಿಕ್ಕಾಗಿಲ್ಲ ಚುನಾವಣೆ ಆದಮೇಲೆ ನಮ್ಮ ಬಡವರು ಏನಿದ್ದಾರೆ ಅವರಿಗೆ ಆ ಸೈಟ್ಗಳನ್ನು ಕೊಟ್ಟು ಅಲ್ಲಿ ಮನೆಗಳನ್ನು ಕಟ್ಟಿಸ್ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅದೇ ರೀತಿ ಇವತ್ತು ಜಿಲ್ಲಾಸ್ಪತ್ರೆ ಮತ್ತು ಎಲ್ಲ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳನ್ನು ಉನ್ನತೀಕರಣಗೊಳಿಸ್ತಾ ಇದ್ದೀನಿ 10 ಕೋಟಿ ರೂಪಾಯಿಗಳ ವೆಚ್ಚ ಒಂದೊಂದಕ್ಕೆ 10 ಕೋಟಿ ರೂಪಾಯಿ ಇವತ್ತು ಮುದ್ದೇನಹಳ್ಳಿ ಪೆರೇಸಂದ್ರ ಮಂಡಿಕಲ್ ತಿಬ್ಬೂರು ಮಂಚೇನಹಳ್ಳಿ ಹೇಳಬೇಕು ಅಂದರೆ ಅದು ಹೊಸ ತಾಲೂಕನ್ನು ಮಾಡಿದ್ದೀವಿ ಅದು ಭರವಸೆ ಕೊಟ್ಟಿದ್ದೇವೆ ಭರವಸೆಯನ್ನು ಈಡೇರಿಸಿದ್ದೀನಿ ಹೊಸ ತಾಲೂಕುಗಳು ಅನೇಕು 25 ವರ್ಷ ಆದರೂ ಕೂಡ ಇನ್ನು ಮೂಲಭೂತ ಸೌಕರ್ಯ ಎಲ್ಲ ಒದಗಿಸ್ಲಿಕ್ಕೆ ಆಗಿರಲಿಲ್ಲ ಆದರೆ ಮಂಚೇನಹಳ್ಳಿ ತಾಲೂಕಾಗಿ 2 ವರ್ಷ ಆದರೂ ಕೂಡ ನಾನು ಇವತ್ತು ಮಿನಿ ವಿಧಾನಸೌಧ ಮಂಜೂರು ಮಾಡಿಸಿದ್ದೀನಿ ತಾಲೂಕು ಆಸ್ಪತ್ರೆ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಕಾಮಗಾರಿ ನಡೀತಾ ಇದೆ ಸುಮಾರು 39 ಕೋಟಿ ರೂಪಾಯಿ ಹೀಗೆ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಕ್ರಮಬದ್ಧವಾಗಿ ತರ್ಕಬದ್ಧವಾಗಿರ್ತಕ್ಕಂಥ ಅಭಿವೃದ್ಧಿ ಕಡೆ ಗಮನ ಹರಿಸಿದ್ದೇನೆ ಇವತ್ತು ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನಾನು ಶಾಸಕನಾದಾಗಿಂದ ಕೂಡ ಸ್ತ್ರೀ ಶಕ್ತಿ ಸಂಘಗಳ ರಚನೆಯಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡಿ ಏನು 400-500 ಸ್ತ್ರೀ ಶಕ್ತಿ ಸಂಘಗಳು ಪ್ರಾರಂಭದಲ್ಲಿತ್ತು ಆದರೆ ಇವತ್ತು 4,000 ಸ್ತ್ರೀ ಶಕ್ತಿ ಸಂಘಗಳ ರಚನೆ ಮಾಡೋದರಲ್ಲಿ ಕೂಡ ನಮ್ಮ ಟ್ರಸ್ಟ್ ಭಾಳ ಒಳ್ಳೆ ಕೆಲಸ ಮಾಡಿದೆ ಇವತ್ತು ಅಷ್ಟು ಜನರಿಗೆ ನಾವು ಕನಿಷ್ಠ 5 ಲಕ್ಷ ರೂಪಾಯಿಗಳು ಒಂದೊಂದು ಸಂಘಕ್ಕೆ ನಮ್ಮ ಕೇಂದ್ರ ಸರ್ಕಾರದ ಅನುದಾನ ಸಹಕಾರ ಬ್ಯಾಂಕ್ಗಳ ಮೂಲಕ ಕೊಡಿಸಿರುವಂಥದ್ದು ನಮ್ಮ ಸರ್ಕಾರ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ ನೀಡಿರುವಂಥದ್ದು ಇವತ್ತು ಮಹಿಳೆಯರಿಗೆ ಅವರ ಸ್ವಂತ ಕಾಲ ಮೇಲೆ ನಿಂತು ಸ್ವಾಭಿಮಾನದ ಬದುಕನ್ನು ಇವತ್ತು ಕಂಡುಕೊಂಡಿದ್ದಾರೆ ಯಾವತ್ತೂ ಕೂಡ ಮಹಿಳೆಯರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಾಗ ಮಾತ್ರನೇ ಒಂದು ಸಮಾಜ ಬಹಳ ವೇಗವಾಗಿ ಅಭಿವೃದ್ಧಿ ಆಗ್ತದೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ ಮತ್ತು ಯುವಕರು ಅದಕ್ಕಿಂತ ಮುಂಚೆ ಮೂಲಭೂತ ಸೌಕರ್ಯ ಇವತ್ತು ನಮಗೆ ರಕ್ತನಾಳದಲ್ಲಿ ರಕ್ತ ಯಾವ ರೀತಿ ಹರಿಬೇಕು ಸಂಚಾರ ಆಗಬೇಕು ಅದೇ ರೀತಿ ಮೂಲಭೂತ ಸೌಕರ್ಯದಲ್ಲಿ ರಸ್ತೆಗಳ ಪಾತ್ರ ಬಹಳ ಮುಖ್ಯ ಅದಕ್ಕೋಸ್ಕರ ರಸ್ತೆಗಳು ನಮ್ಮ ಕ್ಷೇತ್ರದಲ್ಲಿ ಒಂದು ಗುಣಮಟ್ಟದ ರಸ್ತೆಗಳನ್ನು ಮಾಡಲಿಕ್ಕೆ ನಾನು ಬಹಳ ಶ್ರಮ ಆಗಿದೆ ಅನೇಕ ರಸ್ತೆಗಳು ಬಹುಶಃ ಶೇಕಡ 80-90% ರಸ್ತೆಗಳ ಕಾಮಗಾರಿ ಮುಗಿದಿದೆ ಇನ್ನು ಕೆಲವು ಚುನಾವಣೆ ಆದಮೇಲೆ ಮಾಡ್ತೀವಿ ಗ್ರಾಮೀಣ ಪ್ರದೇಶದ ರಸ್ತೆಗಳಿರ್ಬೋದು ನಗರ ಪ್ರದೇಶದ ರಸ್ತೆಗಳಿರ್ಬೋದು ಇನ್ನು ನಗರಕ್ಕೆ ಬಂದಾಗ ನಾನು ವಿಶೇಷವಾಗಿ ನಗರವನ್ನು ಸುಂದರ ನಗರ ಮಾಡಬೇಕು ಚಿಕ್ಕಬಳ್ಳಾಪುರ ಬೆಂಗಳೂರಿಗೆ ಪರ್ಯಾಯವಾಗಿ ಇವತ್ತು ನಾವು ಉಪಗ್ರಹ ನಗರ ಮಾಡಿ ಪೆರಿಫರಲ್ ರಿಂಗ್ ರೋಡನ್ನು ಮಾಡಿ ಈಗಾಗಲೇ ಥೀಮ್ ಪಾರ್ಕ್ ನಡೀತಾ ಇದೆ ಇಕೋ ಥೀಮ್ ಪಾರ್ಕ್ ಅಂತೇಳಿ ಕಂದವಾರದ ಬಳಿ ನಡೀತಾ ಇದೆ ಅದೇ ರೀತಿ ಇಲ್ಲಿ ಒಂದು ಓಪನ್ ಸ್ಪೇಸಲ್ಲಿ ಒಂದು ಒಳ್ಳೆಯ ವಿನೂತನವಾಗಿರ್ತಕ್ಕಂಥ ಉದ್ಯಾನವನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಮಂಚಿನಪಲ್ಲೆ ರಸ್ತೆಯಲ್ಲಿ ಮತ್ತು 40 ಕೋಟಿ ರೂಪಾಯಿಗಳು ಈಗ ನಗರೋತ್ಥಾನ ಪೇಸ್ತ್ರಿ ಮುಖ್ಯಮಂತ್ರಿಗಳು ಅದನ್ನು ಕೂಡ ಮಂಜೂರು ಮಾಡಿಸಿದ್ದೀವಿ ಪ್ರಾರಂಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುದಾನ ಅಂತ 50 ಕೋಟಿ ರೂಪಾಯಿ ತಂದು ಆ ರಸ್ತೆಗಳು
ಅಭಿವೃದ್ಧಿ ಆಗಿದೆ. ಹೊಸ ಬಡಾವಣೆಗಳೆಲ್ಲ ಕೂಡ ಯಾವುದೇ ರಸ್ತೆ ಚರಂಡಿ ವ್ಯವಸ್ಥೆ ಇದ್ದೀರ ಬಹಳ ನಿಜವಾಗಿಯೂ ಕೂಡ ಶೋಚನೀಯ ಪರಿಸ್ಥಿತಿಯಲ್ಲಿ. ಪ್ರಶಾಂತ್ ನಗರ ಅನ್ನುವಂಥದ್ದು ಕೂಡ ಆ ರೀತಿಯ ಪರಿಸ್ಥಿತಿಯಲ್ಲಿ ಬಹಳ ಒಳ್ಳೆಯ ಮನೆಗಳು ಆದರೆ ಹೋಗ್ಲಿಕ್ಕೆ ದಾರಿ ಇಲ್ಲ, ರಸ್ತೆ ಇಲ್ಲ. ಈ ರೀತಿಯ ಸ್ಥಿತಿ ಎಲ್ಲ ಇತ್ತು ನಗರ ಪ್ರದೇಶದಲ್ಲಿ. 22ನೇ ವಾರ್ಡು ಯಾವುದೇ ವಾರ್ಡ್ ತಗೊಳ್ಳಿ ಒಳ್ಳೆಯ ರಸ್ತೆಗಳು ಇರಲಿಲ್ಲ. ಆದರೆ ನಾವು ಸುಮಾರು 100 ಕೋಟಿ ರೂಪಾಯಿ ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಆಗಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಇವತ್ತು ಗಾಂಧಿ ಭವನ ನಿರ್ಮಾಣ, ಲೈಬ್ರರಿ, ಹೊಸ ಬಸ್ ಸ್ಟಾಪು, ಪ್ರೈವೇಟ್ ಬಸ್ ಸ್ಟಾಪು, ಗುರುಭವನ, ಅನೇಕ ವರ್ಷಗಳ ಕನಸು ನಮ್ಮ ಟೀಚರ್ಸ್ ಆ ಗುರುಭವನಕ್ಕೆ ಒಂದು ಕಾಯಕಲ್ಪವನ್ನು ಕೊಟ್ಟು ಇನ್ನೇನು ಒಂದು 6 ತಿಂಗಳಲ್ಲಿ ಅದು ಉದ್ಘಾಟನೆ ಆಗ್ತದೆ. ಮತ್ತು ನಮ್ಮ ಕಲಾಭವನ ಅದು ಕೂಡ ಮುಗಿಯೋ ಹಂತದಲ್ಲಿದೆ, ಇನ್ನೇನೊಂದು 3 ತಿಂಗಳಲ್ಲಿ ಅದು ಕೂಡ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಎಲ್ಲ ಸಮುದಾಯಗಳಿಗೆ ಅವರ ಸಂಘಗಳಿಗೆ ಜಮೀನು, ಸರ್ಕಾರಿ ಜಮೀನನ್ನು ಮಂಜೂರು ಮಾಡಿಸಿ ಆ ಒಂದು ಸಮುದಾಯ ಭವನವನ್ನು, ಜಿಲ್ಲಾ ಮಟ್ಟದ ಸಮುದಾಯ ಭವನವನ್ನು ಅದಕ್ಕೆ ಬೇಕಾದಂಥ ಅನುದಾನವನ್ನು ಕೊಡಿಸೋದ್ರ ಮೂಲಕ ಅಲ್ಲಿ ಕೂಡ ಕೆಲವೆಲ್ಲ ಕೂಡ ಪ್ರಾರಂಭ ಮಾಡಿದ್ದೀವಿ. ಡಾಕ್ಟರ್ ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಭವನ, ಬಾಬು ಜಗಜೀವನ್ ರಾಮ್ ಭವನ, ಹೀಗೆ ಅನೇಕ ಭವನಗಳು ಎಲ್ಲ ಸಮುದಾಯಗಳಿಗೂ ಕೂಡ 75 ವರ್ಷದಲ್ಲಿ ಯಾರೂ ಕೂಡ ಈ ರೀತಿಯಲ್ಲಿ ಸರ್ಕಾರಿ ಜಾಗವನ್ನು ಕೊಟ್ಟಿರಲಿಲ್ಲ. ನಾನೆಲ್ಲವೂ ಕೂಡ ಈ ಒಂದು ಅವಧಿಯಲ್ಲೇ ಕೊಟ್ಟಿದ್ದೀನಿ, ಎಲ್ಲ ಸಮುದಾಯಗಳಿಗೂ ಕೊಟ್ಟಿದ್ದೀನಿ. ಕೇಳಿರ್ತಕ್ಕಂಥ ಸಣ್ಣ ಸಣ್ಣ ಸಮುದಾಯಗಳಿಗೂ ಕೂಡ ನಾವು ಸರ್ಕಾರಿ ಜಾಗವನ್ನು ಕೊಟ್ಟು ಆ ಸಮುದಾಯದ ಒಂದು ಇದು ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ನಾವು ಅನುವು ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ಸಾಂಗಿನ ಕ್ಷೇತ್ರ ಬೆಳಿಬೇಕು, ಪ್ರವಾಸೋದ್ಯಮದಲ್ಲಿ ಬೆಳಿಬೇಕು ಅಂತೇಳಿ ಇವತ್ತು ಯುವೋತ್ಸವ ಇರ್ಬೋದು, ಡಾಕ್ಟರ್ ಅಂಬೇಡ್ಕರ್ ಅವರ ಯುವ ಉತ್ಸವ ಮತ್ತು ಚಿಕ್ಕಬಳ್ಳಾಪುರ ಉತ್ಸವ, ಶಿವೋತ್ಸವ, ಹೀಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅನ್ನು ನಾವು ಮಾಡೋದ್ರ ಮೂಲಕ ಇಡೀ ಕರ್ನಾಟಕಕ್ಕೆ ಚಿಕ್ಕಬಳ್ಳಾಪುರವನ್ನು ಇದು ಒಂದು ಕಲಾನಗರ ಆಗಿ, ಸಾಂಸ್ಕೃತಿಕ ನಗರ, ಸಾಂಸ್ಕೃತಿಕ ಒಂದು ಜಿಲ್ಲೆ ಅನ್ನುವಂಥ ಪರಿಚಯ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ, ಬಹಳ ಯಶಸ್ವಿ ಕೂಡ ಆಗಿದೆ. ಅದೇ ರೀತಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಕ್ಷೇತ್ರ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಬೆಳೀತಾ ಇದೆ. ಒಂದು ಕಡೆ ಮುದ್ದೇನಹಳ್ಳಿ ಮಧುಸೂದನ್ ಸಾಯರ್ ಅವರ ಒಂದು ಸೇವೆಯಿಂದ ಆ ಭಾಗದಲ್ಲಿ ಬಹಳಷ್ಟು ಒಳ್ಳೆಯ ಒಂದು ಶಿಕ್ಷಣ, ಆರೋಗ್ಯ, ಸಾಂಸ್ಕೃತಿಕ ಕ್ಷೇತ್ರಗಳು ಅಲ್ಲಿ ಬೆಳೀತಾ ಇದೆ. ಸ್ವಲ್ಪ ಸುಮ್ಮನೆ ಇರಿಯಪ್ಪ, ಹಿಂದೆ ಇರೋರು ಯಾರು ಮಾತಾಡಬೇಡಿ. ಅದೇ ರೀತಿ ಇವತ್ತು ಐತಿಹಾಸಿಕವಾಗಿ ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಹೇಳಬೇಕು ಅಂದರೆ ಇಶಾ ಫೌಂಡೇಶನ್ ಒಂದು ಕಳಸಪ್ರಾಯವಾಗಿದೆ ನಮ್ಮ ಒಟ್ಟಾರೆಯಾಗಿ ನಮ್ಮ ಕ್ಷೇತ್ರಕ್ಕೆ. ಪ್ರತಿ ವಾರ 50,000 ಜನರು ಬೆಂಗಳೂರಿನಿಂದ ಬಂದು ಅಲ್ಲಿ ಭೇಟಿಯನ್ನು ಕೊಟ್ಟು ಆದಿಯೋಗಿಯ ಪ್ರತಿಮೆಗೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಬರ್ತಾ ಇದ್ದಾರೆ. ಇನ್ನು ಕೂಡ ದೊಡ್ಡ ಕ್ಷೇತ್ರ ಆಗುತ್ತೆ ಅದು. ಅದೇ ರೀತಿ ದಿಬ್ಬೂರು ಭಾಗದಲ್ಲಿ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಾಡದಿಬ್ಬೂರು ಬಳಿ ಅಲ್ಲಿ ಕೂಡ ಮಾಡುವಂಥ ಪ್ರಯತ್ನಕ್ಕೆ ಪ್ರಾರಂಭ ಮಾಡಿದ್ದೀವಿ. ಹೀಗೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಪ್ರವಾಸೋದ್ಯಮ ಅಲ್ಲಿ ಕೂಡ ಗೋಪಿನಾಥ ಸ್ವಾಮಿ ಬೆಟ್ಟ ಇರ್ಬೋದು, ಇವತ್ತು ನಂದಿ ಬೆಟ್ಟಕ್ಕೆ ರೋಪೆಯನ್ನು ಅಂತಿಮವಾಗಿ 100 ಕೋಟಿ ರೂಪಾಯಿ ಇವತ್ತು ನಾವು ಮಾಡಿ ಇವಾಗ ಆ ಕೆಲಸ ಪ್ರಾರಂಭ ಆಗಿರುವಂಥದ್ದು. ಹೀಗೆ ಪ್ರವಾಸೋದ್ಯಮಕ್ಕೆ ಕೂಡ ವಿಶೇಷ ಒತ್ತನ್ನು ನಾವು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ರೈತರಿಗೆ ನಾನು ಹೇಳಿದೆ, ಹೂವು ಬೆಳೆಯನ್ನು ಬೆಳೀತಾ ಇದ್ದಾರೆ, ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಮಾರುಕಟ್ಟೆ ಬೇಕು. ಅದಕ್ಕೆ ಬೇಕಾದಂಥ ಸೂಕ್ತ ಮಾರುಕಟ್ಟೆಗೆ 9 ಎಕರೆ ಜಮೀನು, ಅದು ಕೂಡ 100 ಕೋಟಿ ರೂಪಾಯಲ್ಲಿ ಈಗ ಕಾಮಗಾರಿ ಪ್ರಾರಂಭ ಆಗಬೇಕಿನ್ನೇ. 100 ಕೋಟಿ ರೂಪಾಯಿ
ಒಂದು ವಿಸ್ತೃತ ವರದಿಯನ್ನು ಮಾಡಿಸಿದ್ದೀವಿ, ಡಿ ಪಿ ಆರ್ ಅನ್ನು ಮಾಡಿಸಿದ್ದೀವಿ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ಮಾಡಿಸಿದ್ದೀವಿ. ಇದ್ರ ಮೂಲಕ ಏನಾಗ್ತದೆ, ನಮ್ಮ ರೈತರು ಹೊರ ರಾಜ್ಯಗಳಿಗೆ ಹೊರ ದೇಶಗಳಿಗೆ ಹೋಗ್ಬೇಕಾಗಿಲ್ಲ, ಇಲ್ಲಿಂದಾನೇ ಅಲ್ಲಿಗೆ ವಹಿವಾಟು ಮಾಡಬಹುದು, ಅವರಿಗೆ ಬೆಲೆ ಕೂಡ ಹೆಚ್ಚು ಬರುತ್ತೆ. ಇನ್ನು ಹೈನುಗಾರಿಕೆಗೆ ಬಂದಾಗ ನಮ್ಮ ಜಿಲ್ಲೆ ಬೇರ್ಪಟ್ಟು 16 ವರ್ಷ ಆಗಿದೆ, ಆದರೆ ನಮ್ಮದೇ ಆದಂತಹ ಹಾಲು ಒಕ್ಕೂಟ ಇವತ್ತು ಇರಲಿಲ್ಲ. ಇದನ್ನ ಮಾನ್ಯ ಕೆ ವಿ ನಾಗರಾಜನವರು ಮತ್ತು ಎಲ್ಲ ಈ ಭಾಗದ ಮುಖಂಡರು, ರೈತಾಪಿ ಜನರು ನನಗೆ ಹೇಳಿದರು ಇದನ್ನು ಏನೇ ಮಾಡಿ ಮಾಡಿಸ್ಕೊಳ್ಬೇಕು. ನಾನು ನಮ್ಮ ಸರ್ಕಾರದಲ್ಲಿ, ನಮ್ಮ ಕ್ಯಾಬಿನೆಟ್ನಲ್ಲಿ ಕೂಡ ಅದನ್ನು ಮಂಜೂರು ಮಾಡಿಸಿ, ಅನುಮೋದನೆ ಮಾಡಿಸಿ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಒಕ್ಕೂಟ ಆಗಿದೆ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಅದರ ಆಡಳಿತಾಧಿಕಾರಿಯಾಗಿ ನೇಮಕ ಆಗಿದ್ದಾರೆ, ಕಳೆದ 1-1.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕನ್ನು ಕೂಡ ನಾವು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಶಾಖೆ ಚಿಕ್ಕಬಳ್ಳಾಪುರದ ಜಿಲ್ಲೆಗೆ ಇರಬೇಕು ಅನ್ನೋದು ಒಂದು ಅಭಿಪ್ರಾಯ ಇದೆ. ಹೀಗೆ ಹೈನುಗಾರಿಕೆ, ಕೃಷಿ, ತೋಟಗಾರಿಕೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ವಿಶೇಷ ಒತ್ತನ್ನು ನಮ್ಮ ಕ್ಷೇತ್ರದ ಪ್ರಗತಿಗೋಸ್ಕರ ನಾವು ಮಾಡಿದ್ದೀವಿ. ಮತ್ತು ಈಗಾಗಲೇ ಒಂದು ಕೋಲ್ಡ್ ಸ್ಟೋರೇಜನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಅಲ್ಲಿ ಕೂಡ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಕೃಷಿ ಸಚಿವರು ನಾವು ಅದಕ್ಕೆ ಶಂಕುಸ್ಥಾಪನೆಯನ್ನು ನಾವು ಮಾಡಿದ್ದೀವಿ. ಈಗ ಇದು ನನ್ನ ರಿಪೋರ್ಟ್ ಕಾರ್ಡ್. ಯಾವತ್ತೂ ಕೂಡ ಒಬ್ಬ ಚುನಾಯಿತ ಪ್ರತಿನಿಧಿಗೆ ರಿಪೋರ್ಟ್ ಕಾರ್ಡ್ ಬಹಳ ಮುಖ್ಯ. ಇವತ್ತು ನನ್ನ ಜನರ ಮಧ್ಯೆ ಇರ್ತಕ್ಕಂಥದ್ದು ಅಪಾರವಾಗಿರ್ತಕ್ಕಂಥ ವಿಶ್ವಾಸ ನಂಬಿಕೆ. ಉಳಿಸ್ಕೊಳ್ಳೋ ಅಂತ ಕೆಲಸ ನಾನೇನು ಮಾಡಿದ್ದೀನಿ 10 ವರ್ಷಗಳಲ್ಲಿ, ಇದನ್ನೆಲ್ಲ ಕೂಡ ತಮ್ಗೆ ಹೇಳಿದ್ದೀನಿ. ಇನ್ನು ಅನೇಕ ವಿಷಯಗಳು, ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೀವಿ. ಇವತ್ತು ತಮಗೆ ಸಂಕ್ಷಿಪ್ತವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಿದೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಜನರಿಗೆ ವಿಶೇಷವಾಗಿರ್ತಕ್ಕಂಥ ಆರೈಕೆಯನ್ನು, ಸಹಕಾರವನ್ನು, ಅದು ಹಾಲ್ನಿಂದ ಹಿಡಿದು ತರಕಾರಿಯಿಂದ ಸರಬರಾಜು ಮಾಡೋದರಿಂದ ಹಿಡಿದು ಆಹಾರ ಸಾಮಗ್ರಿಗಳನ್ನು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಮ್ಮೆಲ್ಲ ಮುಖಂಡರ ಸಹಕಾರದೊಂದಿಗೆ ಮಾಡಿರೋದು ಒಂದು ಭಾಗ. ಆದರೆ ಒಬ್ಬ ಆರೋಗ್ಯ ಸಚಿವನಾಗಿ ಅವರಿಗೆ ಸರಿಯಾದ ಸಂದರ್ಭಕ್ಕೆ ಯಾರಿಗೆ ಔಷಧಿ ಬೇಕು, ಲಸಿಕೆ ಬೇಕು, ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಅವ್ರ ಮೇಲೆ ಗಮನ ಇಡುವಂಥದ್ದು, ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಕೂಡ ಅವರಿಗೆ ಆಸ್ಪತ್ರೆಗಳನ್ನೇ ಮೀಸಲಿಟ್ಟಿಡುವಂಥ ಕೆಲಸ ಮಾಡಿದ್ದು, ಇದೆಲ್ಲ ಕೂಡ ನಾವು ಒಬ್ಬ ಆರೋಗ್ಯ ಸಚಿವರಾಗಿ ಮತ್ತು ಇಡೀ ರಾಜ್ಯದಲ್ಲಿ ಬಹುಶಃ ನಾವು ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ವಿ. ಅದು ಬೃಹತ್ ಆಗಿರ್ತಕ್ಕಂಥ ದಾಖಲೆಯನ್ನು, ವಿಶ್ವ ದಾಖಲೆಯನ್ನೇ ಅದು ನಿರ್ಮಾಣ ಮಾಡಿದೆ. ನಮ್ಮ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆಗಿತ್ತದು. ನಮ್ಮ ಹಿರಿಯ ನಾಯಕರು ಬಿ ಎಲ್ ಸಂತೋಷ್ಜಿಯವರು ಕೂಡ ಬಂದಿದ್ದರು. ಅದರ ಮುಂದಿನ ಭಾಗವಾಗಿ ಬಹಳ ಜನ ಅದನ್ನು ಮಾಡಿ ಅವತ್ತಿಗೆ ಮುಗಿಸ್ತಾರೆ. ಆದರೆ ನಾವು ಇಲ್ಲಿವರೆಗೂ ಕೂಡ ಅವತ್ತಿನ ತಪಾಸಣೆ ಮಾಡಿದಾಗ ಯಾರಿಗೇನು ಸಮಸ್ಯೆ ಇದೆ, ಇವತ್ತು ನಮ್ಮ ಟ್ರಸ್ಟ್ನಿಂದ ಅವರನ್ನು ಸಂಬಂಧಪಟ್ಟಂಥ ಖ್ಯಾತ ವೈದ್ಯರುಗಳು ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗಿ ಇಲ್ಲಿಂದ ಬೇಕಾದಂಥ ಚಿಕಿತ್ಸೆಯನ್ನು ಕೊಡಿಸಿ ಮತ್ತೆ ಅವರಿಗೆ ಮನೆಗಳಿಗೆ ಕರ್ಕೊಂಡು ಬರುವಂಥ ಪ್ರಕ್ರಿಯೆ ನಿರಂತರವಾಗಿ ಇನ್ನೂ ಕೂಡ ನಡೀತಾ ಇದೆ. ಅದು ಕಣ್ಣಿನ ಅಂದರೆ ದೃಷ್ಟಿಯ ದೋಷ ಇರ್ಬೋದು, ಬೇರೆ ಇನ್ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ನಾವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಅದು ಉಚಿತವಾಗಿಲ್ಲ. ಅದೇ ರೀತಿ ನಮ್ಮ ತಾಯಿಯವರ ಹೆಸರಿನಲ್ಲಿ ಶಾಂತಾ ಮೊಬೈಲ್ ಕ್ಲಿನಿಕ್, ಇದು ಕೂಡ ವಿಶೇಷವಾಗಿ ಜಿಲ್ಲಾ ಪಂಚಾಯತಿಗೊಂದು, ನಗರ ಪ್ರದೇಶಕ್ಕೆ ಒಂದು ಅಂತೇಳಿ, ಇವೆಲ್ಲ ಕೂಡ ಮೊಬೈಲ್ ಕ್ಲಿನಿಕ್ಸ್ ಇಡೀ ದೇಶದಲ್ಲೇ ಒಂದು ವಿಶೇಷ ಇದೆ.
ಯಾವಾಗಲೂ ಕೂಡ ನಾನು ಪ್ರಾರಂಭದಲ್ಲಿ ಹೇಳಿದಂಗೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ವಿಶೇಷ ಒತ್ತನ್ನು ಕೊಡಬೇಕು. ನನ್ನ ಕ್ಷೇತ್ರದ ಜನತೆಗಿದು ಒಳ್ಳೆ ರೀತಿಯಲ್ಲಿ ಅವರಿಗೆ ಸಿಗಬೇಕು ಅನ್ನೋದು ನನ್ನ ಸದಾಶಯ ಯಾವಾಗಲೂ ಕೂಡ. ಇದು ಕೂಡ ಅವರು ಪ್ರತಿ ದಿವಸ ಒಂದೊಂದು ಗ್ರಾಮಕ್ಕೆ ಹೋಗುವಂಥದ್ದು, ಗ್ರಾಮ ಪಂಚಾಯತಿಗೆ ಹೋಗುವಂಥದ್ದು, ಅಲ್ಲಿ ಜನರಿಗೆ ಎಲ್ಲ ರೀತಿಯ ಔಷಧದಿಂದ ತಪಾಸಣೆಯಿಂದ ಚಿಕಿತ್ಸೆಯಿಂದ ಹೈಯರ್ ಇನ್ವೆಸ್ಟಿಗೇಷನ್ಸ್ ಏನಿರ್ತವೆ ಎಲ್ಲವೂ ಕೂಡ ಸಂಪೂರ್ಣ ಉಚಿತ. ಒಂದು ತಿಂಗಳಿಗಾಗುವಷ್ಟು ಔಷಧ ಕೂಡ ಉಚಿತ. ಈ ರೀತಿಯಲ್ಲಿ ಈ ಸೇವೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ನಮ್ಮ ರಿಪೋರ್ಟ್ ಕಾರ್ಡ್. ಮುಂದೆ ತರಬೇಕಾಗಿರುವಂಥದ್ದು ನನ್ನ ಪ್ರಣಾಳಿಕೆ, ವೈಯಕ್ತಿಕ ಪ್ರಣಾಳಿಕೆ. ನಮ್ಮ ಪಕ್ಷದ ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ, ಅದು ತಮಗೆಲ್ಲ ಕೂಡ ಗೊತ್ತಿದೆ. ಮತ್ತೆ ತಮ್ಮ ಮುಂದೆ ಎಲ್ರಿಗೂ ಕೂಡ ಓಪನ್ ಮಾಡಿ ಲಾಸ್ಟಲ್ಲಿ ಓಪನ್ ಮಾಡ್ತೀನಿ. ಸೊ ಇವತ್ತು ನಮ್ಮ ಪ್ರಣಾಳಿಕೆ ನಾವೇನು ಮಾಡ್ತೀವಿ, ಇವತ್ತು ಕೃಷಿ ಎತ್ತಿನ ಹೊಳೆಯ ನೀರಿಂದ ಎತ್ತಿನ ಹೊಳೆ ಯೋಜನೆಯಿಂದ ಆದಷ್ಟು ಶೀಘ್ರದಲ್ಲಿ ಎಲ್ಲ ಕೆರೆಗಳಿಗೆ ನೀರು ಹರಿಸುವಂಥದ್ದು, ಮತ್ತು ಮುಖ್ಯವಾಗಿ ಅನೇಕ ಕೆರೆಗಳೇನಾಗಿದೆ ಹೂಳು ತುಂಬಿಕೊಂಡಿದೆ, ಬಹಳಷ್ಟು ಹೂಳು ತುಂಬಿಕೊಂಡಿದೆ. ಹಾಗಾಗಿ ಕೆರೆಗಳಲ್ಲಿ ಹೂಳೆತ್ತುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಿಸಬೇಕು. ಮತ್ತು ರಾಜಕಾಲುವೆ ನಿರ್ಮಾಣ ಮತ್ತು ದುರಸ್ತಿ, ಅನೇಕ ರಾಜಕಾಲುವೆಗಳು ಕೂಡ ಸರಿಯಾದಂಥ ಸ್ಥಿತಿಯಲ್ಲಿಲ್ಲ. ಅದನ್ನು ಸರಿ ಮಾಡಿದ್ರೆ ಬರುವಂಥ ಮಳೆಯ ನೀರಾಗಲಿ ಎತ್ತಿನ ಹೊಳೆಯಿಂದ ಬರುವಂಥ ನೀರಾಗಲಿ ಸುಗಮವಾಗಿ ಸರಾಗವಾಗಿ ಕೆರೆಗಳಿಗೆ ಬಂದು ನೀರನ್ನು ತುಂಬುತ್ತೆ. ಹೂವಿನ ಮಾರುಕಟ್ಟೆ ಈಗಾಗಲೇ ಹೇಳಿದ್ದೀನಿ, ಶುದ್ಧ ಕುಡಿಯುವ ನೀರು. ಈಗಾಗಲೇ ನಾವು ಸುಮಾರು 75 ಘಟಕಗಳನ್ನು ಸ್ಥಾಪನೆ ಮಾಡಿದ್ದೀವಿ, ಇದು ಸ್ವಂತ ನಮ್ಮ ಟ್ರಸ್ಟಿಂದ. ಈಗ ಮತ್ತೆ ಈ ಬಾರಿ ಮತ್ತೆ 100 ಗ್ರಾಮಗಳಿಗೆ ನಾವು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಾವು ಮಾಡಬೇಕು ಅನ್ನುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಇನ್ನು ಆರೋಗ್ಯ, ನಮ್ಮಲ್ಲಿ ಈಗಿರ್ತಕ್ಕಂಥ ತಾಲೂಕು ಆಸ್ಪತ್ರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆ, ನಮ್ಮ ಕ್ಲಿನಿಕ್ಗಳು, ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್, ಇದು ಕೂಡ ಹೆಚ್ಚು ಮಾಡುವಂಥದ್ದು. ಅಪ್ಗ್ರೇಡೇಷನ್ ಆಫ್ ಹಾಸ್ಪಿಟಲ್ಸ್, ಇವೆಲ್ಲ ಬೇಗ ಮಾಡುವಂಥ ಮಾಡ್ತೀವಿ. ಮತ್ತು ಈಗೇನು ವೈದ್ಯಕೀಯ ಕಾಲೇಜ್ ಬರ್ತಾ ಇದೆ, ಬಂದಿದೆ, ಅದನ್ನು ಹೆಲ್ತ್ ಸಿಟಿ ಮಾಡಬೇಕು ಅಂತೇಳಿ, ಆರೋಗ್ಯ ನಗರ ಅಲ್ಲಿ. ಅಂದರೆ ಇವತ್ತು ಕಿದ್ವಾಯಿನ ಒಂದು ಯೂನಿಟಲ್ಲಿ ಬರಬೇಕು, ಒಂದು ಬ್ರ್ಯಾಂಚಲ್ಲಿರಬೇಕು. ಅದೇ ರೀತಿ ಜಯದೇವ ಹೃದ್ರೋಗಕ್ಕೆ ಸಂಬಂಧಿಸಿರುವಂಥ ಒಂದು ಶಾಖೆಯಲ್ಲಿರಬೇಕು. ನೆಫ್ರೋ ಯುರಾಲಜಿ ಆ ಒಂದು ವಿಭಾಗ ಕೂಡ ಇಲ್ಲಿಗೆ ಬರಬೇಕು. ಸೊ ಒಟ್ಟಾರೆಯಾಗಿ ಆರೋಗ್ಯದ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ ಆರೋಗ್ಯ ನಗರಕ್ಕೆ ಹೋದರೆ ಎಲ್ಲವೂ ಕೂಡ ಒಂದೇ ಕಾಂಪ್ಲೆಕ್ಸಲ್ಲಿ ಇರುತ್ತೆ. ಅದಕ್ಕೆ ನಾವು ಹಿಂದೆ ಇದನ್ನೆಲ್ಲ ವಿಚಾರ ಮಾಡಿ 60 ಎಕರೆಗೂ ಹೆಚ್ಚು ಜಮೀನು ಕೊಟ್ಟಿದ್ದೀವಿ, ಇನ್ನೂ ಕೂಡ ಒಂದು 40 ಎಕರೆ ಆಗಿದೆ. ಸೊ ಅವಶ್ಯಕತೆ ಬಂದಾಗ ಅದು ಕೂಡ ಕೊಡ್ತೀವಿ. ಈಗಾಗಲೇ ನರ್ಸಿಂಗ್ ಕಾಲೇಜ್ ಪ್ರಾರಂಭ ಮಾಡಿಸಿದ್ದೀನಿ, ಅಲೈಡ್ ಸೈನ್ಸಸ್ ಪ್ರಾರಂಭ ಮಾಡಿಸಿದ್ದೀವಿ. ಸೊ ಇದೆಲ್ಲ ಕೂಡ ಭಾಳ ಒಂದು ದೊಡ್ಡ ವಿಷನನ್ನು ನಾವು ಇಟ್ಕೊಂಡಿದ್ದೀವಿ. ಕೆಲವು ವ್ಯಕ್ತಿಗಳ ಹಿನ್ನೆಲೆ ಏನಿರುತ್ತೆ ನೋಡೋರ್ನೆಲ್ಲ ಕೂಡ ಅದೇ ರೀತಿ ಅವರು ಪಾಸ್ ಆಗ ಮೈಂಡ್ ಸೆಟ್, ಯಾಕೆಂದ್ರೆ ಅವ್ರ ಹಿನ್ನೆಲೆ ಅವ್ರ ವ್ಯಕ್ತಿತ್ವನೇ ಅದೇ ರೀತಿ. ನನ್ನ ಜೀವನದಲ್ಲಿ ಸುಳ್ಳೇಳಿದ, ನನ್ನ ಜೀವನದಲ್ಲಿ ಒಬ್ಬರು ಮೋಸ ಮಾಡುವಂಥ ಅವಶ್ಯಕತೆ ಇದೆ. ಅದು ನನಗೆ ಮತ ಕೊಟ್ಟಿರುವಂಥ ನನ್ನ ಮತದಾರ ದೇವರುಗಳಿಗೆ ನಾನು ಮಾಡೋದು ಒಂದೇ, ನನ್ನ ಎದ್ದು ತಾಯಿ ತಂದೆ ತಪ್ಪು ಮಾಡೋದು.